ನೀವೇನಾದರೂ ಹೊಂಡಗಳ ಸಾಮ್ರಾಜ್ಯವನ್ನ ಕಣ್ತುಂಬಿಸಿಕೊಳ್ಳಬೇಕು ಅಂದ್ರೆ ಒಂದು ಹೊನ್ನಾವರ ಬಸ್ ಸ್ಟ್ಯಾಂಡ್ಗೆ ಹೋಗಬೇಕು, ಇನ್ನೊಂದು ಕುಮಟಾ ಬಸ್ ಸ್ಟ್ಯಾಂಡ್ಗೆ ಹೋಗಬೇಕು. ಹೀಗಂತ ನಾವು ಹೇಳ್ತಿಲ್ಲ, ಎರಡು ಬಸ್ ಸ್ಟ್ಯಾಂಡ್ನ ದುಸ್ಥಿತಿ ನೋಡಿದ ಪ್ರಯಾಣಿಕರೇ ಹೇಳ್ತಿದ್ದಾರೆ. ಹೊನ್ನಾವರದಲ್ಲಿ ಹೊಂಡದಲ್ಲೇ ಬಸ್ ಸ್ಟ್ಯಾಂಡ್, ಪ್ರವಾಹ ಪ್ರಹಾರ. ಕುಮಟಾ ಹೊಸ ಬಸ್ ಸ್ಟ್ಯಾಂಡ್ನಲ್ಲಿ ಹೊಂಡಗಳದ್ದೇ ಸಾಮ್ರಾಜ್ಯ. ಕುಮಟಾ ಮತ್ತು ಹೊನ್ನಾವರ ಬಸ್ ನಿಲ್ದಾಣದ ಪರಿಸ್ಥಿತಿ ಇದು. ಇತ್ತ ಹೊನ್ನಾವರದಲ್ಲಿ ಮಳೆಗಾಲ ಶುರುವಾಯಿತು ಅಂದ್ರೆ ಬಸ್ ನಿಲ್ದಾಣ ನಿತ್ಯ ಮಳೆ ನೀರಿನಿಂದ ಜಲಾವೃತಗೊಳ್ಳುತ್ತೆ. ಅತ್ತ ಕುಮಟಾ ಬಸ್ ನಿಲ್ದಾಣ ಹೊಂಡದಲ್ಲಿ ಇರದಿದ್ರು ಇಡೀ ಬಸ್ ನಿಲ್ದಾಣ ಹೊಂಡಗಳ ತವರೂರಾಗಿ ಎದ್ದು ನಿಂತಿದೆ. ನಿಜ ಕಣ್ರಿ, ಹೊನ್ನಾವರ ಬಸ್ ನಿಲ್ದಾಣ ಮತ್ತು ಕುಮಟಾ ಬಸ್ ನಿಲ್ದಾಣದ ದುಸ್ಥಿತಿ ನೋಡಿದ್ರೆ ನಮ್ಮನ್ನಾಳುವ ಜನಪ್ರತಿನಿಧಿಗಳು ಮತ್ತು ಆಡಳಿತ ವರ್ಗದ ಕಾರ್ಯವೈಖರಿ ಎಷ್ಟು ಪರಿಣಾಮಕಾರಿಯಾಗಿದೆ ಅನ್ನೋದಕ್ಕೆ ಈ ಹೊಂಡಗಳೇ ಘನಸಾಕ್ಷಿಯಾಗಿ ಗಹಗಹಿಸಿ ನಗುತ್ತಿವೆ. ನೀ ಮಾಯೆಯೊಳಗೋ ನಿನ್ನೊಳು ಮಾಯೆಯೋ ಎನ್ನುವಂತೆ ಹೊನ್ನಾವರ ಕುಮಟಾ ಬಸ್ ನಿಲ್ದಾಣಕ್ಕೆ ಬರುವ ಪ್ರಯಾಣಿಕರೆಲ್ಲ ನೀ ಹೊಂಡದೊಳಗೋ ನಿನ್ನೊಳು ಹೊಂಡವೋ ಎಂದು ವ್ಯಂಗ್ಯವಾಗಿ ಮಾತನಾಡಿಕೊಳ್ಳುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅಷ್ಟರ ಮಟ್ಟಿಗೆ ಎರಡು ಬಸ್ ನಿಲ್ದಾಣಗಳು ಅವ್ಯವಸ್ಥೆಯ ಆಗರವಾಗಿ ಹೋಗಿವೆ. ಹೌದು, ಕುಮಟಾ ಬಸ್ ನಿಲ್ದಾಣ ಹೊಂಡಗಳ ತವರೂರಾಗಿದೆ. ಪ್ರತಿನಿತ್ಯ ಸಾವಿರಾರು ಪ್ರಯಾಣಿಕರು ಈ ಬಸ್ ನಿಲ್ದಾಣಕ್ಕೆ ಬರ್ತಾರೆ. ಆದ್ರೆ ಇಲ್ಲಿನ ಅವ್ಯವಸ್ಥೆ ನೋಡಿ ಹಿಡಿ ಶಾಪ ಹಾಕ್ತಿದ್ದಾರೆ. ಹೊಂಡಗಳ ಮಧ್ಯೆ ತೆವಳುತ್ತಾ ಬರುವ ಬಸ್ಗಳನ್ನು ನೋಡಿದ್ರೆ ನಗಬೇಕೋ ಅಳಬೇಕೋ ಗೊತ್ತಾಗುತ್ತಿಲ್ಲ. ಮೊದಲೇ ಜಿಲ್ಲೆಯಲ್ಲಿ ಡೆಂಗಿ, ಮಲೇರಿಯಾ ರಣಕೇಕೆ ಹಾಕುತ್ತಿದೆ. ಈಗಾಗಲೇ ಇಬ್ಬರು ಜಿಲ್ಲೆಯಲ್ಲಿ ಶಂಕಿತ ಡೆಂಗಿಗೆ ಬಲಿಯಾಗಿದ್ದಾರೆ. ಹೀಗಿದ್ರೂ ಪ್ರತಿನಿತ್ಯ ಸಾವಿರಾರು ಜನ ಬಂದು ಹೋಗುವ ಬಸ್ ನಿಲ್ದಾಣ ಸರಿಯಾದ ನಿರ್ವಹಣೆ ಇಲ್ಲದೆ ಸಾಂಕ್ರಾಮಿಕ ರೋಗಗಳಿಗೆ ಆಹ್ವಾನ ನೀಡುವಂತಿದೆ. ರಸ್ತೆ ಮಧ್ಯದ ಹೊಂಡಗಳಲ್ಲಿ ಸೊಳ್ಳೆಗಳ ಸಂತಾನ ವೃದ್ಧಿಗೆ ಸ್ವರ್ಗದಂತಹ ತಾಣವಾಗಿದೆ. ಒಳಚರಂಡಿಗಳ ವ್ಯವಸ್ಥೆ ಸರಿಯಿಲ್ಲದೆ ಕೊಳಚೆ ನೀರು ನಿಲ್ದಾಣವನ್ನು ಮೈತುಂಬಿ ಹರಿಯುತ್ತಿವೆ. ಉತ್ತರ ಕನ್ನಡ ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ ಹೊಸ ಬಸ್ ನಿಲ್ದಾಣಕ್ಕೆ 100 ಕೋಟಿಗೂ ಅಧಿಕ ಹಣವನ್ನು ವ್ಯಯಿಸಿದ್ದು ಶ್ಲಾಘನೀಯ. ಆದರೆ ಅದರ ಸರಿಯಾದ ನಿರ್ವಹಣೆ ಇಲ್ಲದೆ ಟೀಕೆಗೆ ಗುರಿಯಾಗುತ್ತಿರುವುದು ಎಲ್ಲ ಇದ್ದು ಏನೂ ಇಲ್ಲದಂತಹ ಪರಿಸ್ಥಿತಿ ಹೊನ್ನಾವರ ಕುಮಟಾ ಜನರ ಸ್ಥಿತಿಯಾಗಿದೆ. ಈಗಲಾದರೂ ಜನಪ್ರತಿನಿಧಿಗಳು ಎಚ್ಚೆತ್ತುಕೊಂಡು ಬಸ್ ನಿಲ್ದಾಣಗಳ ಸರಿಯಾದ ನಿರ್ವಹಣೆ ಮಾಡಿ ಪ್ರಯಾಣಿಕರ ಕಿರಿಕಿರಿ ತಪ್ಪಿಸಬೇಕಿದೆ ಅನ್ನೋದು ನುಡಿಸಿರಿ ಆಶಯವಾಗಿದೆ. ನುಡಿಸಿರಿ ನ್ಯೂಸ್ ಡೆಸ್ಕ್ ಹೊನ್ನಾವರ. ಇದೀಗ ಶಾರ್ಟ್ ಬ್ರೇಕ್ನ ನಂತರ ನುಡಿಸಿರಿ ನ್ಯೂಸ್ ಪುನಃ ಮುಂದುವರಿಯುವುದು.